ರಾಜ್ಯ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ. ನನ್ನ ನೆರಳನ್ನೇ ನಾನು ಯಾವತ್ತೂ ನಂಬೋದಿಲ್ಲ. ಕೈಲಿ ಕಾಸಿದ್ರೆ ಇಲ್ಲಿ ಕೈಕಾಲು ನೆಂಟ್ರು ಎಲ್ಲ. ಖಾಲಿ ಜೇಬಲ್ಲಿ ನಿನ್ನ ನಾಯಿನೂ ಮೂಸೋದಿಲ್ಲ. ನನ್ನ ಕಿಂಗು ನಂದೆ ರೂಲು ನಂಗೆ ಯಾರು ಬೇಕಾಗಿಲ್ಲ. ಕೈಯ ಕಣ್ಣು ಇದ್ರೆ ಸಾಕು ನಾನೇ ಗೌರ್ಮೆಂಟ್ ಇಲ್ಲಿ ಎಲ್ಲ. ಇಲ್ಲಿ ರಾಜನು ಮಂತ್ರಿನು ಸೈನ್ಯನು ನಾನೇ ಕಣೋ. आपका नाम क्या दादा? ಬೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಡಿ ನಡುವೆ ಕೂಡ ದಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಡ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗಲು ಸಿಂಹ ಗರ್ಜನೆ. ನಾನು ಎತ್ತರೆ ಕಿಡಿ, ಹೊರಟರೆ ಬೆಂಕಿ, ಕೈ ಇಟ್ಟರೆ ಜೋಲೆ. ಆ ಜೋಲೆಗೆ ಇನ್ನೊಂದು ಹೆಸರೇ ಈ ರಾಜ. ಕಳ್ಳತನ ಮಾಡಿ ಬದುಕುತ್ತಿದ್ದ ನನ್ನ ತಂದೆ ತಾಯಿಗಳನ್ನ ಊರಿಂದ ಹೊರ ಹಾಕಿ ನನ್ನನ್ನು ಅನಾಥನಾಗಿ ಮಾಡಿದಲ್ಲ ಆ ಶಿವಯ್ಯನ ತಂದೆ. ಶಿವಯ್ಯನ ತಂದೆ ಅವನ ಮೇಲಿನ ಸೇಡು ತೀರಿಸಿಕೊಳ್ಳಬೇಕಾದ್ರೆ ಇಂದು ಅವನ ಮನತನವನ್ನು ಮುರಿಯಲೇಬೇಕು. ಅದಕ್ಕಾಗಿ ನಾನು ಬಲ ಬೀಸಿ ಹಿಡಿದಿಟ್ಟಿರುವ ಬೇಟೆ ರಘು ಮತ್ತು ಕಾಂಚನ ಇವರಿಬ್ಬರನ್ನು ಮುಂದಿಟ್ಟುಕೊಂಡು ನಾನು ಹಾಡಿಸುವ ಕಪಟ ನಾಟಕವನ್ನು ಕಂಡು ಆ ಮಗ ಶಿವಯ್ಯ ಕಂಗಲಾಗಿ ಕಣ್ಣೀರಿಡಲೇಬೇಕು. ಶಿವಯ್ಯ, ನನ್ನ ಸೇಡಿನ ಕಿಡಿಗೆ ನಿನ್ನನ್ನು ಸುಟ್ಟು ನಿನ್ನ ಹೆಂಡತಿಯನ್ನು ನನ್ನ ದಾಸಿಯಾಗಿ ಇಟ್ಟುಕೊಂಡು ನಿನ್ನ ಸರ್ವಾಸ್ತಿಯನ್ನು ಎತ್ತಿ ಹಾಕದಿದ್ದರೆ ನನ್ನ ಹೆಸರು ರಾಜನೇ ಅಲ್ಲ. ಇವನು ರಾಜ, ಹುಡುಗಿಯರಿಗೆ ರೋಜ, ಒಲಿದರೆ ಮಜಾ, ಎದುರಾದವನಿಗೆ ಈ ಲೋಕದಿಂದಲೇ ವಜಾ.